Okay guys, almost it's getting dark. I'm feeling little hungry, so I don't know what's available in this road. So let me find if something is available to eat. So I think this shop is maybe closed. Oh, I see some tent here. I don't know what is it. So let's just go and explore. Let's see what is available with him. I'll just see something interesting. ಅಣ್ಣ ಏನು ಮಾಡ್ತಿದ್ದೀರ ಅಣ್ಣ? ಚಿಕನ್ ಬಾರ್ಬಿಕ್ಯೂ ತೋ ಮೆನು ಬಿಡಿ ಫುಡ್ ಮೆನ್ಯೂ chicken liver and is it okay, so this is barbecue actually. Barbecue leg piece, peri peri Haryana chicken 60. Okay, looks good, interesting. Oh, ಇಲ್ಲಿ ಹಾಕದಾ ನೀವು ರೆಗ್ಯುಲರ್ ಆಗಿ ಇಲ್ಲ ಇಲ್ಲೇನಾ? ಓಕೆ ಸೊ ಬಾರ್ಬಿಕ್ಯೂ ಇಸ್ ಗೆಟಿಂಗ್ ರೆಡಿ. ಎಷ್ಟು ಗಂಟೆಗೆ ಸ್ಟಾರ್ಟ್ ಮಾಡ್ತೀರಣ್ಣ? ಇನ್ನೊಂದ್ಸಲ ಹಾಕ್ತೀರಾ? ಸೊ ಬಾರ್ಬಿಕ್ಯೂ ನೋಡಿ, ದಿಸ್ ಇಸ್ ದ ವೇ ದೇ ಪ್ರಿಪೇರ್ ಬಾರ್ಬಿಕ್ಯೂ. ಅದೇನಣ್ಣ ಇವಾಗ ಇದು ಮಾಡಿದ್ದು? ಆಯಿಲ್, ಎಡಿಬಲ್ ಆಯಿಲ್. ಓಕೆ, ಲುಕ್ಸ್ ವೆರಿ ನೀಟ್ ಆ್ಯಂಡ್ ಕ್ಲೀನ್, ಹೈಜೀನ್. ಸೊ ದೇ ಯೂಸಿಂಗ್ ಟೂ ಸ್ಟ್ಯಾಂಡು. ಈ ಕಡೆ ಎಲ್ಲ ಮ್ಯಾರಿನೇಟ್ ಆಗಿರೋ ಚಿಕನ್ನು ಎಲ್ಲ ಇದೆ. ಸೊ ಇಲ್ಲಿ ಕೋಲು. ಸೊ ದಿಸ್ ಇಸ್ ದ ಬಾರ್ಬಿಕ್ಯೂ ಥಿಂಗ್ ದೇ ಆರ್ ಯೂಸಿಂಗ್. ಆಲ್ರೆಡಿ 4 leg piece ವೇಟಿಂಗ್. ಐ ಡೋಂಟ್ ನೋ ಹೂಸ್ ನೇಮ್ ಇಸ್ ರಿಟರ್ನ್ ಆನ್ ಇಟ್. ಸೊ ಗುಡ್. ಸೊ ನೀವು ಪಾರ್ಟ್ ಟೈಮ್ ಮಾಡ್ತಿರೋದಾ ಇಲ್ಲ? ಓಕೆ, ಫುಲ್ ಟೈಮು. ಸೊ ನೀವು ಬೇರೆ ಕಡೆ ಇಲ್ಲಿ ಕಾರಲ್ಲಿ ಬಂದು ತಂದು ಇಲ್ಲಿ ಮಾಡ್ತೀರಾ? ಎಲ್ಲ ಹೋಮ್ ಮೇಡು? ಹಾಂ, ಎಲ್ಲ ಹೋಮ್ ಮೇಡ್ ಮಸಾಲ. ಓಕೆ, ಗುಡ್. ಯು ವಾಂಟ್ ಹ್ಯಾವ್ ಸಮಥಿಂಗ್? ವಾಟ್ ವಿಲ್ ಹ್ಯಾವ್? ಯು ವಾಂಟ್ ಸಮಥಿಂಗ್? ಎಣ್ಣೆ ಬೇರೆ ಗುಡ್. So this is basically the tent. They come here, ಟೆಂಟ್ ಹಾಕಿ ಇಲ್ಲೇ ಮನೇಲಿ ಮಾಡ್ಕೊಂಬಂದು ಮ್ಯಾರಿನೇಟ್ ಮಾಡಿ ಇಲ್ಲೇ ಹಾಕ್ತಾರೆ. ಸೊ ಈ ಬಾಕ್ಸಲ್ಲೆಲ್ಲ ಐಟಮ್ಸ್ ಇಟ್ಟಿದ್ದಾರೆ. ಸರ್ ಇದು ತೋರಿಸ್ತೀರಾ ಒಂದ್ಸಲ? ಹಾಂ, ಓ ದೇ ಆರ್ ಡೂಯಿಂಗ್ ಇಟ್ ಇನ್ ದ ಸ್ಟಿಕ್ಸ್. ಸ್ವಲ್ಪ ಹಂಗೆ. ಓಕೆ, 4 ಫ್ಲೇವರ್ಸ್ ಸಿಗುತ್ತೆ. 4 ಫ್ಲೇವರ್ಸು. ಏನು ಫ್ಲೇವರ್ಸ್ ಅಣ್ಣ? ಪೆರಿ ಪೆರಿ, ಲೆಮನ್ ಚಿಲ್ಲಿ, ಹರಿಯಾಲಿ, ಪೆಪ್ಪರ್. ಓಕೆ. ಸೊ ಇದ್ರಲ್ಲಿ 4 ಫ್ಲೇವರ್ಸ್ ಇದೆ ಅಂತೆ. ಹನಿ ಚಿಲ್ಲಿ, ಪೆಪ್ಪರು, ಲೆಮನ್ನು. ಒಂದ್ಸರಿ ಟ್ರೈ ಮಾಡಬೇಕು ಸರ್, ಕಸ್ಟಮರ್ ಎಲ್ಲೂ ಹೋಗಲ್ಲ ಸರ್. ಓಕೆ, ವಿಲ್ ಟ್ರೈ ದಿಸ್ ಒನ್ಸ್. ಪೆರಿ ಪೆರಿ. ಓಕೆ, ಓ ನೈಸ್. ಸಿಗರೆಟ್ ಮಿಕ್ಸ್ ಫ್ಲೇವರ್ ಸರ್. ಇದು ಒಂದು ಟ್ರೈ ಮಾಡೋಣ, ಇದೊಂದು ಕೊಡಿ. ಹಾಫ್ ಒಂದು ಹರಿಯಲ್ಲಿ ಒಂದು ಪೆರಿ ಪೆರಿ ಹಾಕ್ಬಿಡಿ. ಎಷ್ಟು ದಿವಸ ಮಾಡ್ತಿದ್ದೀರಾ ಸರ್ ಇಲ್ಲಿ? ಸರ್ ಆಯ್ತು 8 ಮಂತ್ಸ್. ಸ್ಟಾರ್ಟಿಂಗ್ ಅಲ್ಲೆಲ್ಲೋ ಮಾಡ್ದಂಗಿತ್ತಲ್ಲ? ನೋಡಿದ್ದೀನಿ, ಬಟ್ ಟ್ರೈ ಮಾಡಿಲ್ಲ. ಅಂಗಡಿ ಹೆಸರೇನು ಸರ್ ಇದು? ಸರ್ ಚಿಕನ್ ಗೇಮರ್ ಅಂತ. ಚಿಕನ್ ಗೇಮರ್. ಓಕೆ, ಚಿಕನ್ ಗೇಮರ್ ಅಂತ. ಇದು ಆ್ಯಕ್ಚುಲಿ ಶಿವಕುಂಟಮ್ಮ ದೇವಸ್ಥಾನ ಇಲ್ಲಿ ಜಂಕ್ಷನ್ನು ಕನೆಕ್ಟ್ಸ್ ಟು ನಾಗೊಂಡಲ್ಲಿ, ಇಮ್ಡಲ್ಲಿ, ಈ ಕಡೆ ಚನ್ಸಂದ್ರ ಹೋಗ್ಬೋದು. ಸೊ ವಿಜಯನಗರ. ಸೊ ದಿಸ್ ಈಸ್ ದ ಮೇನ್ ಜಂಕ್ಷನ್ ಕೈಂಡ್ ಆಫ್ ಇಲ್ಲಿ ಶಿವಕುಂಟಮ್ಮ ದೇವಸ್ಥಾನ ಜಸ್ಟ್ ಬಿಸೈಡ್ ಇಟ್. ಸೊ ತುಂಬ ನೀಟಾಗಿ ಹೈಜೀನಾಗಿದೆ. ಸೊ ಲೆಟ್ಸ್ ಸಿ ಹೌ ಇಟ್ ಟೇಸ್ಟ್ ಟುಡೇ. ಫೋನ್ ಮಾಡ್ತೀನಿ, ರೆಡಿ ಮಾಡಿ ನಾನು ತಿರ್ಗಾ ಬರ್ತೀನಿ. ಫೋನ್ ಮಾಡಿ ಜಾಸ್ತಿ ಬೇಕಂದ್ರೆ ತಿರ್ಗಾ ಫೋನ್ ಮಾಡ್ತೀನಿ. ನಾಟ್ ಇಟ್. ಸರ್ ಇದು ಡೈಲಿ ಮಾಡ್ತೀರಾ ಹೆಂಗೆ ಸರ್ ಇದು? ಡೈಲಿ ಮಾಡ್ತೀನಿ. ಓಕೆ, ಸಂಡೇ ಇರಲ್ಲ. ಸಂಡೇಸ್ ಮಾತ್ರ ಆಫು? ಸಂಡೇ ಆಫ್ ಇರುತ್ತೆ. ಓಕೆ, ನಾರ್ಮಲ್ ಡೇಸ್ ಎಲ್ಲ ಇರ್ತೀವಿ.
ಸೊ ನಿಮ್ಮ ಟೈಮಿಂಗ್ ಏನು ಸರ್? ಮನೆ ಕೆಲಸ ಏನಾಗಿದ್ರೆ ಒಂದು ದಿವಸ ಲೀವ್ ಆಗ್ಬಿಡ್ತೀವಿ. ಓಕೆ ಹೇಳೋಕ್ಕಾಗಲ್ಲ ಯಾವಾಗ ಲೀವ್ ಆಗ್ತೀವಿ ಅಂತ. ಓಕೆ ಓಕೆ. ಸೊ ಏನಾದರೂ ಎಮರ್ಜೆನ್ಸಿ ಪರ್ಪಸ್ ಇದ್ದರೆ ಬರೋಕ್ಕಾಗಲ್ಲ. ಸೊ ಇಲ್ಲಾಂದರೆ ಎಲ್ಲ ಡೇನೂ ಇರ್ತೀರಾ, ಸಂಡೇ ಮಾತ್ರ ಇರಲ್ಲ. ಟೈಮಿಂಗ್ ಏನಿದೆ ಸರ್ ನಿಮ್ಮದು? 6 to 10:30 ಸರ್. 6 to 10:30. Okay. So brother has just given me this stick. So this has multiple flavors: honey chili, peri peri, lemon. Let's taste it. I've seen this maybe in the previous vlog, maybe when I was doing a vlog, but I have not spoken to him today. As I was quite hungry, I just came and I wanted to try this. So let's see. So this looks yummy. Maybe this is a tomato, yeah. So I'll just have and I'll update you. Sir, ನಿಮ್ಮ ಹೆಸರು? ಆರಿಫ್. ಓಕೆ, ಆರಿಫ್ ಬ್ರದರ್. ಆರಿಫು ಇಲ್ಲೇ ಶಿವಕುಂಟಮ ಅಡ್ರೆಸ್ ಲೊಕೇಶನ್ ಏನಂದರೆ ಶಿವಕುಂಟಮ ದೇವಸ್ಥಾನ ಪಕ್ಕದಲ್ಲಿ ಹಾಕ್ತಾರೆ. ಆ್ಯಂಡ್ ಬ್ರದರ್ ಹೆಸರು ಆರಿಫ್. ಹೌಸ್ ಇಟ್? Good. So I have my friend here. He is already started having. He left me and he started having. So Bob, can you tell me a genuine review how this tastes actually? You've been to so many places. You yourself is a food blogger. So just let us know. Good. You're busy eating. Okay, eat. Okay. Just in one word, can you just say about the shop? It looks clean and neat and clean. How is the taste? It is also good. Taste awesome. Right, very very. So will you refer this to your friends as well? Yeah, I'll make a video on it. Okay, so he has a channel, been there, done that. So he's a food blogger and also mixed contents he does. So he'll be doing a detailed vlog, but I'll be just covering it in a high level. So this is the marinated ones. ಎಷ್ಟು ಪೀಸ್ ಇದೆ ಸರ್ ಇದರಲ್ಲಿ ಸ್ಟಿಕ್ಸ್? 100 rupees you get 8 pieces sir. 100 rupees 100 rupeesಗೆ 8 pieces ಇರುತ್ತಂತೆ. ಓಕೆ, ನೈಸ್. Try ಮಾಡ್ತೀರಾ? ಸೊ ಒಂದು ಸ್ಟಿಕ್ಕಲ್ಲಿ 8 ಪೀಸ್ ಇದೆ. Yes sir. ದಟ್ ಇಸ್ ಕಾಸ್ಟ್ 100 rupees. ಓಕೆ. And 4 different flavors sir. Mainly 4 different flavors. ಓಕೆ. ಯಾಕಂದ್ರೆ ಯಾರು ಕೊಡಲ್ಲ 4 flavors. 4 flavors. ನೈಸ್. Okay, super. Okay, I'll end my vlog here. I'm very hungry, so let's meet on another vlog. Thank you guys. Bye bye.